ಈ ಥರ ಇರುತ್ತಲ್ಲ, ಒಂದು ಇಬ್ಬರಿಗಂತ ನಾನು ಮಾಡಿದ್ದೀನಿ. ಇದು ಇಬ್ಬರಿಗಂತ ಮಾಡಿದ್ದೀನಿ. ಎರಡು 4 ಲವಂಗ ಹಾಕಿದ್ದೀನಿ. ಈ ಥರ ಬ್ರೌನ್ ಆಗಬೇಕು. ಆಗಿದ ತಕ್ಷಣ ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದು ತಿಂದರೆ 100% ನಿಮಗೆ ಯಾವ ಥರ ಎಷ್ಟು ಹಳೆ ಕಾಫ್ ಇರುತ್ತೆ, ಕೆಮ್ಮು ಇರುತ್ತಲ್ಲ, ಅದೆಲ್ಲ ಹೋಗಿಬಿಡುತ್ತೆ ಇದರಿಂದ. ನೀವು ನಿಜ ನಿಜ ನಾನೆಲ್ಲ ಟ್ರಯಲ್ ಮಾಡಿಬಿಟ್ಟು ಎಲ್ಲ ಹೇಳಿದ್ದೀನಿ. ನನಗೂ ತುಂಬ ಕಾಫ್ ಇತ್ತು. ನಾನು 3 ದಿವಸ ತಿಂದೆ. ಎಷ್ಟು ನನಗೆ ಆಶ್ಚರ್ಯ ಆಯಿತು. ಎಲ್ಲರೂ ತಿನ್ಬೋದು, ದೊಡ್ಡವರು ಚಿಕ್ಕವರು ಯಾರಾದರೂ ತಿನ್ಬೋದು. ಒಂದು 3 ದಿವಸ ತಿನ್ನಿ, ಇನ್ನೂ ಒಂದು 5 ದಿವಸ ತಿನ್ಬೋದು. ದಿನ ರಾತ್ರಿ ಇದ್ರದ್ದು ತುಪ್ಪ ಇರುತ್ತಲ್ಲ, ಅದು ತಿನ್ಬಿಡೋದು. ಇದು ಇಬ್ಬರಿಗಂತ ನಾನು ಮಾಡಿದ್ದೀನಿ. 4 ಲವಂಗ ಹಾಕಿದ್ದೀನಿ. ಲವಂಗ ಇಲ್ಲ ಅಂದರೆ ನೀವು ಒಬ್ರಿಗಂದರೆ 2 ಹಾಕೋದು, 1 ಸ್ಪೂನ್ ಆಯಿಲ್ ತುಪ್ಪ ಹಾಕಬೇಕು ಅಷ್ಟೇ. ಈ ತುಪ್ಪ ನೀವು ತಿಂದ್ಬಿಟ್ಟು ಆಮೇಲೆ ನೀರು ಕುಡಿಬಾರ್ದು. ಒಂದು ಅರ್ಧ ಗಂಟೆ ನೀರು ಕುಡಿಬೇಡಿ. 100% ನಿಮಗೆ ನಿಜ ಚೆನ್ನಾಗೇ ಆಗುತ್ತೆ. ಯಾರಿಗೆ ಕಾಫ್ ಇರುತ್ತೆ ಎಲ್ಲರಿಗೂ ಹೇಳಿ. ಬಾಯ್.